ಬಾಯಿಗೆ. ಓಕೆ ಫ್ರೆಂಡ್ಸ್, ಸೊ ನಾನು ನಿಮಗೆ ಲಿಪ್ ಬಾಮ್ ತೋರಿಸಿದೆ, ನಾನು ಪರ್ಚೇಸ್ ಮಾಡಿದೆ ಅಲ್ವಾ. ಸೊ ಕಲರೆಲ್ಲ ನಾನು ನಿಮ್ಗೆ ತೋರಿಸಿದೆ. ಬಟ್ ರೈಟ್ ನಾವು ನಾನು ಇವಾಗ ಹಾಕ್ಕೊಂಡಿದ್ದೀನಿ ನೋಡಿ, ತುಂಬ ಚೆನ್ನಾಗಿದೆ, ತುಂಬ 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 ಚೆನ್ನಾಗಿದೆ. ಸೊ ಒಂದು ಇದು ಲೈಕ್ ಆಪ್ರಿಕಾಟ್, ನಾನು ಆಲ್ರೆಡಿ ಕೂಡ ತೋರಿಸಿದ್ದೀನಿ ನಿಮಗೆ. ಸೊ ರೈಟ್ ನಾವು ನಾನೇನು ಹಾಕ್ಕೊಂಡಿದ್ದೀನಿ ಲಿಪ್ಸಿಗೆ, ಇದು ಆಪ್ರಿಕಾಟ್, ಇದು ತುಂಬಾ ಚೆನ್ನಾಗಿದೆ. ಆ್ಯಂಡ್ ಇದು ತುಂಬ ಬಟರ್ ಥರ ನಿಮ್ಮ ಲಿಪ್ಸಿಗೆ ಏನೋ ಲೈಕ್ ಅಪ್ಲೈ ಮಾಡಿದಾಗ ಬಟರ್ ಹಚ್ಚಿದಾಗ ಅನಿಸುತ್ತೆ. ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ, ನನಗಂತೂ ತುಂಬ ಇಷ್ಟ ಆಯಿತು. ಒಂದು ಆಪ್ರಿಕಾಟ್ ಆ್ಯಂಡ್ ಇನ್ನೊಂದು ಕ್ಯಾನ್ಬೆರಿ ಅಂತ. ಸೊ ಈ ಥರ ಇದೆ ಇದು. ಆ್ಯಂಡ್ ರೈಟ್ ನಾವು ನಾನು ಅಪ್ಲೈ ಮಾಡಿದ್ದೀನಿ ನೋಡಿ, ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಲ್ವಾ. ಸೊ ಇದರ ಲಿಂಕ್ ಕೊಡೋಣ ಅಂತಂದರೆ ಇದು ಔಟ್ ಆಫ್ ಸ್ಟಾಕ್ ಆಗೋಗಿದೆ. ಎಸ್, ಔಟ್ ಆಫ್ ಸ್ಟಾಕ್ ಅಂತಂದರೆ ಅಷ್ಟು ಜನ ಇದನ್ನು ಇವಾಗ ಪರ್ಚೇಸ್ ಮಾಡಿದರೆ. ತುಂಬಾ ಚೆನ್ನಾಗಿದೆ, ತುಂಬ ತುಂಬ ತುಂಬ
ಸೊ ನೋಡಿ, ಬೇರೆ ಮೀಶೋದಲ್ಲಿ ಇಲ್ಲ, ಮೀಶೋದಲ್ಲಿ ಔಟ್ ಆಫ್ ಸ್ಟಾಕ್ ಆಗಿದೆ, ನಾನು ಮೀಶೋದಲ್ಲೇ ತೊಗೊಂಡಿರೋದು. ಸೊ ಐ ಡೋಂಟ್ ನೋ ಇದು ಫ್ಲಿಪ್ಕಾರ್ಟಲ್ಲಿ ಅಮೆಝಾನಲ್ಲಿ ಇದೆಯಾ ಅಂತ ಗೊತ್ತಿಲ್ಲ, ನೀವು ಒಂದ್ಸಲ ಚೆಕ್ ಮಾಡ್ಬೋದು. ಸೊ ಇದು ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. SPF 15 ಕೂಡ ಇದರಲ್ಲಿದೆ. ಇಟ್ಸ್ ವೆರಿ ನೈಸ್. ಸೊ ವಿಟಮಿನ್ ಇ, ಶಿಯಾ ಬಟರ್ ಇದೆ, ಅವಕಾಡೋ ಆಯಿಲ್ ಇದೆ, ಇಲ್ಲಿ SP 15 ಇದೆ. ತುಂಬ ಚೆನ್ನಾಗಿದೆ. ಯಾರು ಲಿಪ್ಸ್ಟಿಕ್ ಹಚ್ಚೋದಕ್ಕೆ ಇಷ್ಟ ಇಲ್ಲ ನೋಡಿ, ಅವರು ಇದನ್ನು ಯೂಸ್ ಮಾಡ್ಬೋದು. ಸೂಪರ್. ಸೊ ನಿಮಗೆ ಹಾಕಿದ ಮೇಲೆ ಏನಾದರೂ ಇರಿಟೇಷನ್ ಆಗುತ್ತೆ ಅಂತಂದರೆ ಹಾಕೋದಕ್ಕೆ ಹೋಗಬೇಡಿ, ಬಿಕಾಸ್ ಅದರಲ್ಲಿ ಆಲ್ರೆಡಿ ಬರೆದಿದ್ದಾರೆ. ಏನಕ್ಕೆ ಅಂತಂದರೆ ಕೆಲವರಿಗೆ ಎಲ್ಲ ಇಂಗ್ರೀಡಿಯೆಂಟ್ಸ್ ಅದರಲ್ಲಿ ಏನು ಹಾಕಿರ್ತಾರೆ ನೋಡಿ, ಅದು ಅವರ ಸ್ಕಿನ್ನಿಗೆ ಅವರ ಸ್ಕಿನ್ ಆ್ಯಕ್ಚುಲಿ ಅದನ್ನು ಕಂಟ್ರೋಲ್ ಮಾಡೋದಕ್ಕಾಗೋದಿಲ್ಲ, ಬಿಕಾಸ್ ಎಲ್ಲರ ಸ್ಕಿನ್ ಒಂದೇ ಥರ ಇರೋದಿಲ್ಲ, ಬೇರೆ ಬೇರೆ ಥರ ಇರುತ್ತೆ. ಸೊ ನಂದು ಡ್ರೈ ಪ್ಲಸ್ ಸೆನ್ಸಿಟಿವ್ ಸ್ಕಿನ್, ಸೊ ಹಾಗಾಗಿ ಹೆಚ್ಚಿನ ಪರಿಮಳ ಇರುವಂಥದ್ದು ಯೂಸ್ ಮಾಡಿದರೆ ಕೆಲವರಿಗೆ ಆಗೋದಿಲ್ಲ. ಸೊ ಅದಕ್ಕೋಸ್ಕರ ಇದರಲ್ಲಿ ಹೆಚ್ಚು ಏನೋ ಪರಿಮಳ ಇಲ್ಲ, ಬಟ್ ನೀವು ತೊಗೊಳ್ಳಿ, ಆಮೇಲೆ ಯೂಸ್ ಮಾಡಿ ನೋಡಿ ಇರಿಟೇಷನ್ ಆಗುತ್ತೆ ಅಂತಂದರೆ ಮತ್ತೆ ಯೂಸ್ ಮಾಡಬೇಡಿ. ಬಟ್ ಚೆನ್ನಾಗಿದೆ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಸೊ ಹಾಗೆ ಈ ವ್ಲಾಗ್ನ ನಾನು ಇಲ್ಲಿ ಎಂಡ್ ಮಾಡ್ತೀನಿ. ನಿಮ್ಗೆ ಇಷ್ಟ ಆದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಸಿಗೋಣ ಇನ್ನೊಂದೊಳ್ಳೆ ವ್ಲಾಗ್ ಜೊತೆ. ಅಂಟಿಲ್ ದೆನ್ ಟೇಕ್ ಕೇರ್, ಬಾಯ್.